ಹಾಗೆ ಹೇಗೆ ಪೇಂಟಿಂಗ್ ಮಾಡಬಹುದು, ಜೊತೆಗೆ ಕ್ಲೇ ಬಳಸಿ ಹೇಗೆ ಅದನ್ನ ಡೆಕೋರೇಟ್ ಮಾಡಬಹುದು ಅಂತ ನಾವಿವಾಗ ತಿಳಿಸ್ಕೊಡ್ತೀವಿ. ಅವೆಲ್ಲವನ್ನ ತೋರಿಸ್ಕೊಡಕ್ಕೆ ಇವತ್ತು ನಮ್ಮ ಜೊತೆ ಇರ್ತಾರೆ ಆಶಾ ಅವರು. ಆಶಾ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಆಶಾ ಅವರೇ, ನಮ್ಮ ಸಿರಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಆಶಾ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪಾಟ್ಗೆ ಹೇಗೆ ಡೆಕೋರೇಟ್ ಮಾಡೋದು ಮತ್ತೆ ಪೇಂಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀರಲ್ವಾ? ಓಕೆ, ಅದನ್ನ ಶುರು ಮಾಡೋಣ. ಆದ್ರೆ ಅದಕ್ಕೂ ಮೊದಲು ಅದಕ್ಕೆ ಬೇಕಾಗಿರುವಂತ ವಸ್ತುಗಳು ಯಾವ್ದಾದ್ರು ಅಂತ ತಿಳ್ಕೊಳ್ಳೋಣ. ಟೆರಾಕೋಟಾ ಪಾಟ್ ಪೇಂಟಿಂಗ್ ಮತ್ತು ಅದನ್ನು ಡೆಕೋರೇಟ್ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಟೆರಾಕೋಟಾ ಪಾಟ್, ಆಕ್ರಿಲಿಕ್ ಕಲರ್ಸ್, ಪರ್ಲ್ ಕಲರ್ಸ್, ಬ್ರಷ್, ಕ್ಲೇ ಮತ್ತು ಟೂತ್ ಪಿಕ್. ಓಕೆ ವೀಕ್ಷಕರ, ಈಗ ಪಾಟ್ ಪೇಂಟಿಂಗ್ ಮಾಡೋಕ್ಕೆ ಮತ್ತು ಹೇಗೆ ಡೆಕೋರೇಷನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಆಶಾವ್ರು ತಿಳಿಸ್ಕೊಟ್ಟಿದ್ದಾಗಿದೆ. ಈಗ ಪೇಂಟಿಂಗ್ ಶುರು ಮಾಡೋಣಲ್ಲ. ಇದು ಟೆರಾಕೋಟಾ ಪಾಟ್. ಇದು ನಿಮಗೆ ಕಂದು ಬಣ್ಣದಲ್ಲೂ ಸಿಗುತ್ತೆ, ಆಮೇಲೆ ಈ ಥರ ಬ್ಲ್ಯಾಕ್ ಕಲರಲ್ಲೂ ಸಿಗುತ್ತೆ. ಈಗ ನಾನು ಬ್ಲ್ಯಾಕ್ ಕಲರ್ ಟೆರಾಕೋಟಾ ಪಾಟ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಕ್ಲೇ ವರ್ಕ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಫಸ್ಟು ಈ ಕ್ಲೇನ ಮಿಕ್ಸ್ ಮಾಡ್ಕೋಬೇಕು. ಈ ಪೌಡ್ರು ಕೈಗೆ ಅಂಟೋದಿಲ್ಲ ಅಂತ ಪೌಡ್ರು ತೊಗೊಂಡು ಇದು ಮಿಕ್ಸ್ ಮಾಡಿದ್ರೆ ಕೈಗೆ ಅಂಟೋದಿಲ್ಲ. ಇದು ಮಿಕ್ಸ್ ಆದಮೇಲೆ ಪ್ಯೂರ್ ವೈಟ್ ಆಗುತ್ತೆ ಕ್ಲೇ. ಇದಾದಮೇಲೆ ಫಸ್ಟು ಫ್ಲವರ್ಗೆ ಹೇ ಥರ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ 8 ಪೀಸಸ್ ಮಾಡ್ಕೋಬೇಕು ಫ್ಲವರ್ ಮಾಡೋದಕ್ಕೋಸ್ಕರ. ಅದನ್ನು ಈ ಥರ ಸ್ಟಿಕ್ ಮಾಡ್ತಾ ಹೋಗ್ತಾ ಇರಬೇಕು. ಈ ರೀತಿ ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮಾಡ್ಕೋಬೋದು. ನಾನೀಗ ಫಸ್ಟು ಫ್ಲವರ್ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಥರ ಆಗಿದೆ. ಮಧ್ಯದಲ್ಲಿ ಬಡ್ ಮಾಡ್ತಾ ಇದ್ದೀನಿ. ಈಗ ಇಷ್ಟಾಯಿತು. ಈ ಫ್ಲವರ್ ಆದಮೇಲೆ ಅದನ್ನು ಸ್ವಲ್ಪ ಶೇಪ್ ಮಾಡೋದಕ್ಕೋಸ್ಕರ ನಾನು ಟೂತ್ ಪಿಕ್ ಉಪಯೋಗಿಸ್ತಾ ಇದ್ದೀನಿ. ಈಗ ನಾನು ಇದನ್ನು ಬಳ್ಳಿ ಥರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನು, ನಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನು ಮಾಡ್ಕೋಬೋದು. ಸೊ ಆದಷ್ಟು ಪಾಟ್ ಮೇಲೆ ಫ್ಲವರ್ ಇದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ಫುಲ್ ಆಗೂ ಇರುತ್ತೆ ಪೇಂಟ್ ಎಲ್ಲ ಮಾಡಿದ್ಮೇಲೆ. ಈಗ ಡಿಸೈನ್ ಫುಲ್ ಮುಗ್ದಿದೆ. ಮುಗ್ದಾದ್ಮೇಲೆ ನಾನು ಟೂತ್ ಪಿಕ್ಕಲ್ಲಿ ಇದು ಸ್ವಲ್ಪ ಶೇಪ್ ಕೊಡೋದಕ್ಕೋಸ್ಕರ ಟೂತ್ ಪಿಕ್ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಸೆಂಟ್ರಲ್ಲಿ ಸೀಡ್ಸ್ ಸ್ಟ್ರಕ್ಚರ್ ಕೊಡೋದಕ್ಕೋಸ್ಕರ ಈ ಥರ ಡಾಟ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ಇದು ಪೆಟಲ್ಸ್ ಸ್ವಲ್ಪ ಎಂಬೋಸ್ ಆಗಿ ಕಾಣಿಸ್ಲಿ ಅಂತಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ಸೊ ಹಿಂಗೆ ನಿಮ್ಗೆ ಎಷ್ಟು ದೊಡ್ಡದಾಗಿ ಡಿಸೈನ್ ಬೇಕೋ ಅಷ್ಟು ದೊಡ್ಡ ಡಿಸೈನ್, ದೊಡ್ಡ ಪಾಟ್ಗೆ ದೊಡ್ಡ ಪಾಟ್ ಎಲ್ಲ ಅದಕ್ಕೆ ಎಷ್ಟು ದೊಡ್ಡದಾಗಿ ಡಿಸೈನ್ ಕೂಡ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಹೋಗ್ಬೋದಲ್ಲ. ಹೌದು. ಸೊ ಡಿಸೈನ್ ಸಿಸ್ಟಮ್ ಇದು, ಇದನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಇನ್ನು ಇದು ಡ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಈಗಾಗಲೇ ಮಾಡಿದ್ದೀನಿ ಅದನ್ನು ಎಕ್ಸ್ಟೆಂಡ್ ಮಾಡಿರೋದು. ಅದು ನಿಮಗೆ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಖಂಡಿತ. ಈಗ ಇದಕ್ಕೆ ಪೇಂಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನೀಗ ಯೆಲ್ಲೋ ಕಲರ್ ತಗೋತಾ ಇದ್ದೀನಿ ಫ್ಲವರ್ಗೆ. ಪೆಟಲ್ಸ್ಗೆಲ್ಲ ಯೆಲ್ಲೋ ಕಲರ್ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಇದು ಬ್ಲ್ಯಾಕ್ ಇರೋದ್ರಿಂದ ಲೈಟ್ ಕಲರ್ ಹಾಕಿದ್ರೆ ಫ್ಲವರ್ ಚೆನ್ನಾಗಿ ಕಾಣಿಸುತ್ತೆ. ಬ್ಲ್ಯಾಕ್ ಮೇಲೆ ಯೆಲ್ಲೋ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೌದು, ಅದು ಒಂಥರ ಸನ್ ಫ್ಲವರ್ ಥರ ಫೀಲ್ ಕೊಡುತ್ತೆ. ಈಗ ಯೆಲ್ಲೋ ಕಲರ್ ಫುಲ್ ಫ್ಲವರ್ಗೆ ಮಾಡಾಗಿದೆ. ಜಸ್ಟ್ ಶೇಡ್ ಕೊಡೋದಕ್ಕೋಸ್ಕರ ಒಂದು ಚೂರು ರೆಡ್ ಅದ್ರ ಮೇಲೆ ಶೇಡ್ ಕೊಡ್ತೀನಿ. ಓಕೆ. ಫುಲ್ ಫ್ಲವರ್ಗೆ ಈ ಥರ ಶೇಡಿಂಗ್ ಕೊಡ್ತಾ ಇದ್ದೀನಿ. ಅಂದರೆ ಜಾಸ್ತಿ ರೆಡ್ಡು ತೊಗೋಬಾರ್ದು, ಜಸ್ಟ್ ಟಿಪ್ಪಲ್ಲಿ ರೆಡ್ ತೊಗೊಂಡು ಜಸ್ಟ್ ಈ ಥರ ಶೇಡಿಂಗ್ ಕೊಟ್ಕೋಬೇಕು. ಶೇಡಿಂಗ್ ಎಲ್ಲ ಕೊಟ್ಟಾಯಿತು. ಈಗ ನೆಕ್ಸ್ಟು ಇದು ಬಳ್ಳಿ ಎಲ್ಲ ಇರೋದಕ್ಕೆ ಗ್ರೀನ್ ಕಲರಿಂದ ನಾನು ಅದನ್ನು ಪೇಂಟ್ ಮಾಡ್ತೀನಿ. ಓಕೆ, ಗ್ರೀನ್ ಕಲರ್ ತೊಗೊಳ್ಳಿ. ಈ ಬಳ್ಳಿ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಗ್ರೀನ್ ಕಲರಿಂದ ಪೇಂಟ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಬಳ್ಳಿ ಇದೆಯೋ ಅಲ್ಲೆಲ್ಲ ಫುಲ್ ಗ್ರೀನ್ ಹಾಕಬೇಕು. ಮತ್ತು ಇಲ್ಲಿ ಲೀವ್ಸ್ ಇದೆ. Thank you.
ಈಗ ಬಡ್ಸ್ಗೆಲ್ಲ ನಾನು ರೆಡ್ ಕಲರ್ ಇಂದ ಮಾಡ್ತಾ ಇದ್ದೀನಿ. ಅಲ್ಲಿರೋ ಎಲ್ಲ ಬಡ್ಸ್ಗೂ ಫುಲ್ ಈ ಥರ ಬಡ್ಸ್ಗೆಲ್ಲ ರೆಡ್ ಕಲರ್ ಯೂಸ್ ಮಾಡಬೇಕು. ಈಗ ರೆಡ್ ಕಲರ್ ಬಡ್ಸ್ಗೆಲ್ಲ ಮುಗ್ದಿದೆ, ಅದಾದಮೇಲೆ ಇದಕ್ಕೆ ನಾನು ಲ್ಯಾವೆಂಡರ್ ಕಲರ್ ಹಾಕ್ತೀನಿ. ಫುಲ್ ಈ ಫ್ಲವರ್ಗೆ ಲ್ಯಾವೆಂಡರ್ ಇಂದಾನೆ ಮಾಡಬೇಕು. ವೈಟ್ ಪಾರ್ಟ್ಸ್ ನಮ್ಮ ಮೂರ್ ನಾಲ್ಕು ಉಳ್ಕೊಂಡಿದ್ದಿಲ್ಲ, ಅದಕ್ಕೆ ಯಾವ ಕಲರ್? ನಾನು ಪಿಕಾಕ್ ಬ್ಲೂ ಇಂದ ಅದಕ್ಕೆ ಪೇಂಟ್ ಮಾಡ್ತಾ ಇದ್ದೀನಿ. ಈಗ ಮೇನ್ ಕಲರ್ ಕಾಂಬಿನೇಷನ್ ಮುಖ್ಯ ಇಂಪಾರ್ಟೆಂಟ್. ಐದು ನಾನು ಈಗ ಆಲ್ರೆಡಿ 5 ಕಲರ್ಸ್ ಯೂಸ್ ಮಾಡಿದ್ದೀನಿ. ಓಕೆ ಆಶಾ ಅವರೇ, ಈಗ ಎಲ್ಲ ಮುಗ್ದಿದೆಲ್ಲ, ಬಟ್ ಈಗ ಗೋಲ್ಡ್ ಕಲರ್ನ ತಗೊಂಡು ಇದು ಹೈಲೈಟ್ ಮಾಡೋದಕ್ಕೋಸ್ಕರ ಇಲ್ಲಿ ಎಲ್ಲ ಫುಲ್ ಬ್ಲ್ಯಾಕ್ ಇದೆ, ಇಲ್ಲಿ ಗೋಲ್ಡ್ ಕಲರ್ ಇಂದ ಹೈಲೈಟ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಗೋಲ್ಡ್ ಕಲರ್ ತಗೊಂಡಿದ್ದೀನಿ. ಸೊ ಕಂಪ್ಲೀಟ್ ಆಯ್ತಲ್ಲ ಈಗ? ಹಾ, ಈಗ ಕಂಪ್ಲೀಟ್ ಆಗಿದೆ. ಕ್ಲೇ ಯೂಸ್ ಮಾಡಿ ಡೆಕೋರೇಟ್ ಮಾಡುವಂಥ ಒಂದು ವಿಧಾನ, ಜೊತೆಗೆ ಕಲರ್ಸ್ನ ಯೂಸ್ ಮಾಡಿ ಪೇಂಟಿಂಗ್ ಮಾಡುವಂಥ ವಿಧಾನ. ಈಗಾಗಲೇ ಆಶಾ ಅವರು ಹೇಳಿರುವಂಥ ಇದನ್ನು ಗಿಫ್ಟ್ ಆಗಿ ಕೂಡ ನಮ್ಮ ಪ್ರೀತಿ ಪಾತ್ರರಿಗೆ ಕೊಡ್ಬೋದಾಗಿದೆ. ಹಾಗೆ ಆಶಾ, ಥ್ಯಾಂಕ್ ಯು ಸೋ ಮಚ್, ತುಂಬ ಅದ್ಭುತವಾದಂಥ ನಿಮ್ಮಲ್ಲಿರುವಂಥ ಕಲೆಯನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ಕೊಳ್ಳೋದಕ್ಕಾಗಿ ಥ್ಯಾಂಕ್ ಯು ಸೋ ಮಚ್ ಒಂದು ಸಾಕೆ. ಧನ್ಯವಾದಗಳು. ವೀಕ್ಷಕರೇ, ಪಾಟ್ನ ಸುಮ್ಮನೆ ಹಾಗೆ ಬಳಸದೆ ಅದನ್ನು ಮತ್ತಷ್ಟು ಡೆಕೋರೇಟಿವ್ ಆಗಿ ಕಲರ್ಫುಲ್ ಆಗಿ ಹೇಗೆ ನಾವು ಬಳಸ್ಬೋದು, ಮನೆ ಶೋಕೇಸಲ್ಲಿ ಇಡ್ಬೋದು, ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಗಿಫ್ಟ್ ಆಗಿ ಕೊಡ್ಬೋದು ಅಂತ ನಮ್ಮ ಆಶಾ ಅವರು ತೋರಿಸ್ಕೊಟ್ಟಿದ್ದಾರೆ. ನಿಜಕ್ಕೂ ಅವ್ರು ತೋರಿಸ್ಕೊಟ್ಟಂಥ ಈ ಆರ್ಟ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ಸಿರಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.